ಅವತ್ತು 2004 ಏಪ್ರಿಲ್ 17. ಆಕೆ ತುಂಬ ಗಡಿಬಿಡಿಯಲ್ಲಿದ್ಲು. ಒಂದು ಕಡೆಯಿಂದ ಶೂಟಿಂಗ್ ಮುಗಿಸಲೇಬೇಕಾದ ಒತ್ತಡ, ಮತ್ತೊಂದು ಕಡೆಯಿಂದ ಮಾತು ಕೊಟ್ಟ ಹಾಗೆ ಚುನಾವಣಾ ಪ್ರಚಾರ ಕಾರ್ಯಕ್ಕೆ ಹೋಗಬೇಕಿತ್ತು. ಅದೇ ರೀತಿಯಾಗಿ ಗಡಿಬಿಡಿಯಲ್ಲಿಯೇ ಆಕೆ ಶೂಟಿಂಗ್ ಅನ್ನು ಮುಗಿಸ್ತಾಳೆ. ಆದರೆ ಅಂದುಕೊಂಡಂತೆ ಹೋಗಬೇಕಾಗಿದ್ದಂಥ ಫ್ಲೈಟ್ ಸಿಗೋದಿಲ್ಲ. ಸ್ವಲ್ಪದರಲ್ಲಿಯೇ ಆ ಫ್ಲೈಟ್ ಮಿಸ್ ಆಗುತ್ತೆ. ಆದರೆ ಚುನಾವಣಾ ಪ್ರಚಾರ ಕಾರ್ಯಕ್ಕೆ ಹೋಗಲೇಬೇಕಾದಂಥ ಒತ್ತಡ ಇರುತ್ತೆ ನೋಡಿ. ಹೀಗಾಗಿ ವಿಶೇಷ ಹೆಲಿಕಾಪ್ಟರ್ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಫ್ಲೈಟ್ ಮಿಸ್ ಆದರೂ ಅಡ್ಡಿಲ್ಲ, ಹೆಲಿಕಾಪ್ಟರ್ ಮೂಲಕ ನಾನು ಅಂದುಕೊಂಡ ಪ್ರದೇಶಕ್ಕೆ ಹೋಗಲೇಬೇಕು ಅಂತ ಆಕೆ ನಿರ್ಧರಿಸ್ತಾಳೆ. ಅದೇ ಪ್ರಕಾರವಾಗಿ ಆ ಹೆಲಿಕಾಪ್ಟರ್ನ ಆಕೆ, ಆಕೆ ಅಣ್ಣ ಮತ್ತಿಬ್ಬರು ಎಲ್ಲರೂ ಕೂಡ ಇರ್ತಾರೆ. ಹೀಗೆ ಹೆಲಿಕಾಪ್ಟರ್ ಹತ್ತುತ್ತಾ ಇದ್ದ ಹಾಗೆ ಸಾಕಷ್ಟು ಕನಸುಗಳನ್ನು ಕಾಣ್ತಾ ಆಕೆ ಹೋಗ್ತಾ ಇರ್ತಾಳೆ. ಆಕೆಗೆ ಸಿನಿಮಾ ಮಾತ್ರ ಅಲ್ಲ, ಮತ್ತೊಂದು ಕಡೆಯಿಂದ ರಾಜಕೀಯ ಆಕಾಂಕ್ಷೆ ಕೂಡ ಇರುತ್ತೆ. ನಾನಿವತ್ತು ಹೋಗ್ತಿರುವಂತಹ ಕೆಲಸವನ್ನು ಮಾಡಿದರೆ ನನಗೆ ರಾಜಕೀಯದಲ್ಲಿ ಇನ್ನಷ್ಟು ಉನ್ನತಿ ಸಿಗಬಹುದು ಅಂತ ಆಕೆ ಮನಸ್ಸಿನ ತುಂಬ ಲೆಕ್ಕಾಚಾರವನ್ನು ಹಾಕ್ತಾ ಹೋಗ್ತಿರ್ತಾಳೆ. ಆದರೆ ವಿಧಿಯ ಆಟವೇ ಬೇರೆ ಇತ್ತು ನೋಡಿ. ಹೀಗೆ ಮೇಲೆ ಹಾರಿದ್ದಂಥ ಹೆಲಿಕಾಪ್ಟರ್ ಲ್ಯಾಂಡ್ ಆಗುವಂತಹ ಸಂದರ್ಭದಲ್ಲಿ ಕಂಪ್ಲೀಟ್ ಆಗಿ ಕ್ರ್ಯಾಶ್ ಆಗಿಬಿಡುತ್ತೆ. ಇದ್ದಕ್ಕಿದ್ದ ಹಾಗೆ ಬೆಂಕಿ ಹೊತ್ತಿಕೊಂಡು ಬಿಡುತ್ತೆ. ಹೆಲಿಕಾಪ್ಟರ್ನ ಒಳಗಿದ್ದವರೆಲ್ಲರೂ ಕೂಡ ಜೋರಾಗಿ ಅರಿಚಾಡೋದಕ್ಕೆ, ಕಿರಿಚಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆದರೆ ಹೆಲಿಕಾಪ್ಟರ್ ಬಾಗಿಲನ್ನು, ಡೋರನ್ನು ಓಪನ್ ಮಾಡೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಹಾಗೆ ಜೋರಾಗಿ ಅರಿಚಾಡುತ್ತಾ, ಜೋರಾಗಿ ಕಿರಿಚಾಡುತ್ತಾ ಅಲ್ಲಿಯೇ ಎಲ್ಲರೂ ಕೂಡ ಸಾವನ್ನಪ್ಪಿಬಿಡ್ತಾರೆ. ಆಕೆ, ಆಕೆ ಅಣ್ಣ, ಜೊತೆಗಿದ್ದಂಥ ಇನ್ನಿಬ್ಬರು, ಅವರೆಲ್ಲರೂ ಕೂಡ ಅವತ್ತಿನ ಹೆಲಿಕಾಪ್ಟರ್ ಕ್ರಾಶ್ನಲ್ಲಿ ದುರಂತ ಮರಣವನ್ನಪ್ಪುತ್ತಾರೆ. ಕೆಲವೇ ಕೆಲವು ಕ್ಷಣಗಳಲ್ಲಿ ಈ ಸುದ್ದಿ ಕಾಡ್ಗಿಚ್ಚಿನಂತೆ ಹಬ್ಬುತ್ತೆ. ಎಲ್ಲ ಕಡೆಗಳಲ್ಲೂ ಕೂಡ ಈ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತೆ. ಅವತ್ತು ಹೀಗೆ ಗಡಿಬಿಡಿಯಲ್ಲಿ ಹೆಲಿಕಾಪ್ಟರ್ ಹತ್ತೋಕೆ ಹೊರಟಾಕೆ ಬೇರೆ ಯಾರೂ ಅಲ್ಲ. ತನ್ನ ಸೌಂದರ್ಯದ ಮೂಲಕ, ತನ್ನ ಸರಳತೆಯ ಮೂಲಕ, ತನ್ನ ಅಭಿನಯದ ಮೂಲಕ, ತನ್ನ ಮೇರು ವ್ಯಕ್ತಿತ್ವದ ಮೂಲಕ ಇಡೀ ಭಾರತದ ಗಮನವನ್ನು ಸೆಳೆದಂಥ ನಟಿ ಸೌಂದರ್ಯ. ಹೌದು, ಅವತ್ತು ನಾವು ನಟಿ ಸೌಂದರ್ಯವನ್ನು ಕಳ್ಕೊಂಡು ಬಿಟ್ವಿ. ತುಂಬ ಜನ ಮಾತಾಡ್ತಿದ್ರು. ಅವತ್ತು ಆ ಹೆಲಿಕಾಪ್ಟರ್ನಲ್ಲಿ ಹೋಗುವ ಬದಲಾಗಿ ಮೊದಲೇ ನಿಯೋಜನೆ ಆದ ರೀತಿಯಲ್ಲಿ, ಮೊದಲೇ ಅಂದುಕೊಂಡ ರೀತಿಯಲ್ಲಿ ಆ ಫ್ಲೈಟ್ ಏನಾದರೂ ಸಿಕ್ಕಿದ್ರೆ ಇವತ್ತು ನಾವು ಸೌಂದರ್ಯವನ್ನು ಕಳ್ಕೊಳ್ತಾ ಇರಲಿಲ್ಲ ಅಂತ. ಅವತ್ತು ಇದ್ದಂಥ ಶೂಟಿಂಗ್, ಆಪ್ತ ಮಿತ್ರ ಸಿನಿಮಾದ ಶೂಟಿಂಗ್, ಒಂದು ಕಡೆಯಿಂದ ಶೂಟಿಂಗ್, ಮತ್ತೊಂದು ಕಡೆಯಿಂದ ಆಂಧ್ರ ಪ್ರದೇಶದಲ್ಲಿ ಚುನಾವಣಾ ಪ್ರಚಾರ ಕಾರ್ಯಕ್ಕೆ ಹೋಗ್ತಾ ಇದ್ರು. ಕೆಲವೇ ಸಮಯದ ಹಿಂದೆ ಅವರು BJP ಪಕ್ಷಕ್ಕೆ ಸೇರ್ಪಡೆ ಆಗಿದ್ದರು, ಅವರು ಮತ್ತವರ ಪತಿ ರಘು. ಹೀಗಾಗಿ ಚುನಾವಣಾ ಪ್ರಚಾರ ಕಾರ್ಯಕ್ಕೆ ಹೋಗಬೇಕು ಅಂತ ಮೊದಲೇ ಮಾತನ್ನು ಕೊಟ್ಟಿದ್ರು. ಆ ಕೊಟ್ಟ ಮಾತಿನ ಪ್ರಕಾರ ಚುನಾವಣಾ ಕಾರ್ಯಕ್ಕೆ ಹೋಗುವ ಮೊದಲೇ ಈ ರೀತಿಯಾಗಿ ದುರಂತ ಸಾವನ್ನಪ್ಪಿಬಿಡ್ತಾರೆ. ತದನಂತರ ಸೌಂದರ್ಯ ಸಾವಿನ ಬಗ್ಗೆ ನಾನಾ ರೀತಿಯಲ್ಲಿ ಚರ್ಚೆ ಆಗೋದಕ್ಕೆ ಶುರುವಾಗುತ್ತೆ. ಇದು ಪಕ್ಕಾ ಆಕ್ಸಿಡೆಂಟ್ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ, ಇದರಲ್ಲಿ ಎರಡು ಮಾತಿಲ್ಲ. ಆದರೆ ಸಾವಿನ ಹಿಂದೆ ಅದ್ಯಾವುದೋ ಒಂದು ಶಕ್ತಿ ಇತ್ತು, ಸಾವಿಗೆ ಅದ್ಯಾವುದೋ ಒಂದು ಶಕ್ತಿ ಕಾರಣ ಆಯಿತು ಅಂತ ಎಲ್ಲರೂ ಕೂಡ ಮಾತಾಡೋದಕ್ಕೆ ಶುರು ಮಾಡಿಕೊಂಡ್ರು. ಆ ಶಕ್ತಿ ಅಂತೀವಲ್ಲ, ಒಂದಷ್ಟು ಜನ ನಂಬಬಹುದು, ಒಂದಷ್ಟು ಜನ ನಂಬದೇ ಇರಬಹುದು, ಅದು ಅವರವರ ನಂಬಿಕೆಗೆ ಬಿಟ್ಟಂಥ ವಿಚಾರ. ಹಾಗಂದ ಮಾತ್ರಕ್ಕೆ ಎಲ್ಲರೂ ನಂಬಲೇಬೇಕು ಅಂತ ಇಲ್ಲ, ಹಾಗಂದ ಮಾತ್ರಕ್ಕೆ ಇಂತಹ ಸುದ್ದಿಗಳನ್ನು ನಾವು ನಿಮ್ಮ ಮುಂದೆ ಇಡಬಾರ್ದು ಅಂತಲೂ ಕೂಡ ಇಲ್ಲ. ಹಾಗಾದರೆ ಆ ಶಕ್ತಿ ಯಾವುದು, ಜನ ನಂಬಿದಂಥ ಆ ವಿಚಾರ ಯಾವುದು? ಸೌಂದರ್ಯ ಬದುಕಿಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಸೌಂದರ್ಯ ಹುಟ್ಟಿದ್ದು 1972. ಜನ್ಮ ದಿನಾಂಕದ ಬಗ್ಗೆ ಇನ್ನೂ ಕೂಡ ಗೊಂದಲ ಇದೆ. ಒಂದಷ್ಟು ಕಡೆಗಳಲ್ಲಿ 1976 ಅಂದರೆ, ಇನ್ನೊಂದಷ್ಟು ಕಡೆಗಳಲ್ಲಿ 1972 ಅಂತ ಹೇಳಲಾಗುತ್ತೆ. ಆರಂಭದ ಹೆಸರು KS ಸೌಮ್ಯ ಅಂತ, ಮೂಲತಃ ಕೋಲಾರದ ಬಂಗಾರಪೇಟೆಯವರು, ಆದರೆ ಬೆಳೆದಿದ್ದೆಲ್ಲವೂ ಕೂಡ ಬೆಂಗಳೂರಿನಲ್ಲಿ. ವೈದ್ಯ ಆಗಬೇಕು ಅಂತ ಕನಸನ್ನು ಕಾಣ್ತಾ ಇರ್ತಾರೆ. ಅದೇ ಪ್ರಕಾರವಾಗಿ MBBS ಅನ್ನು ಮಾಡ್ತಿರ್ತಾರೆ, ಆದರೆ MBBS ಅನ್ನು ಕಂಪ್ಲೀಟ್ ಮಾಡೋದಕ್ಕೆ ಅವರಿಗೆ ಸಾಧ್ಯ ಆಗೋದಿಲ್ಲ. ಅವರ ತಂದೆ ಸತ್ಯನಾರಾಯಣ ಅಂತ ಅವರು ರೈಟರ್ ಆಗಿರ್ತಾರೆ, ಹಾಗೆ ಪ್ರೊಡ್ಯೂಸರ್ ಕೂಡ ಹೌದು. ಆದರೂ ಕೂಡ ಆರ್ಥಿಕವಾಗಿ ಸ್ವಲ್ಪ ಮಟ್ಟಿಗೆ ಸಂಕಷ್ಟದಲ್ಲಿಯೇ ಇದ್ದಂಥ ಕುಟುಂಬ ಅಂತೆ. ಅಂದರೆ ಬಹಳ ಶ್ರೀಮಂತರು, ತಂದೆ ಪ್ರೊಡ್ಯೂಸರ್ ಆಗಿರುವ ಕಾರಣಕ್ಕಾಗಿ, ರೈಟರ್ ಆಗಿರುವಂಥ ಕಾರಣಕ್ಕಾಗಿ, ಜೊತೆಗೆ ಸೌಂದರ್ಯ MBBS ಕೂಡ ಮಾಡ್ತಿದ್ರು ಅನ್ನೋ ಕಾರಣಕ್ಕಾಗಿ ಬಹಳ ಶ್ರೀಮಂತರೇನಲ್ಲ, ಸ್ವಲ್ಪ ಮಟ್ಟಿಗೆ ಆರ್ಥಿಕವಾಗಿ ಸಂಕಷ್ಟದಲ್ಲೇ ಇದ್ರಂತೆ. ಇದೇ ಸಂದರ್ಭದಲ್ಲಿ ಸೌಂದರ್ಯ ಹೀಗೆ ತಂದೆ ಜೊತೆ ಅಲ್ಲಿ ಓಡಾಡ್ತಾ ಇದ್ರು. ಹಾಗೆ ಅಚಾನಕ್ ಆಗಿ ಹಂಸಲೇಖ ಅವರ ಕಣ್ಣಿಗೆ ಬೀಳ್ತಾರೆ. ಹಂಸಲೇಖ ಅವರಿಗೆ ಅದೇನಿಸ್ತು ಏನೋ ಗೊತ್ತಿಲ್ಲ, ನಮ್ಮ ಮುಂದಿನ ಸಿನಿಮಾ
ಹಾಗೆ ಈಕೆಯಲ್ಲಿ ಒಂದು ಪಾತ್ರವನ್ನು ಮಾಡಿಸಬಹುದು ಅಂತ ಅವ್ರಿಗೆ ಅನಿಸುತ್ತೆ. ಇದೇ ವಿಚಾರವನ್ನು ತಂದೆಗೆ ತಿಳಿಸ್ತಾರೆ, ತಂದೆ ಮಗಳಿಗೆ ಹೇಳ್ತಾರೆ. ಆದರೆ ಸೌಂದರ್ಯ ಆರಂಭದಲ್ಲಿ ಒಪ್ಕೊಳ್ಳೋದಿಲ್ಲ, ಯಾಕಂದರೆ ಸಿನಿಮಾ ಕ್ಷೇತ್ರದ ಕುರಿತಾಗಿ ಅವರಿಗೆ ಹೇಳ್ಕೊಳ್ಳುವಂಥ ಆಸಕ್ತಿ ಸೆಳೆತ ಇದ್ಯಾವುದು ಕೂಡ ಇರೋದಿಲ್ಲ. ಆದರೆ ಮನೆಗೆ ಬಂದ ನಂತರ ಎಲ್ಲರೂ ಕೂಡ ಫೋರ್ಸ್ ಮಾಡಿ ಒಪ್ಪಿಸ್ತಾರಂತೆ, ನಿನಗಿರುವಂಥ ಸೌಂದರ್ಯಕ್ಕೆ, ನಿನಗಿರುವಂಥ ಟ್ಯಾಲೆಂಟ್ಗೆ ಸಿನಿಮಾ ಕ್ಷೇತ್ರ ಬೆಸ್ಟ್, ನೀನು ಒಪ್ಕೋ ಅಂತ ಹೇಳಿ. ಅದೇ ಪ್ರಕಾರವಾಗಿ 1992ರಲ್ಲಿ ಗಂಧರ್ವ ಎನ್ನುವಂಥ ಸಿನಿಮಾದಲ್ಲಿ ಸೆಕೆಂಡ್ ಹೀರೋಯಿನ್ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ನೋಡಿ, ಪ್ರಥಮ ಸಿನಿಮಾವೇ ದೊಡ್ಡ ಮಟ್ಟಿಗೆ ಇವರಿಗೆ ಹೆಸರನ್ನು ತಂದುಕೊಡುತ್ತೆ. ಆ ನಂತರ ಹಿಂತಿರುಗಿ ನೋಡಿದ್ದೇ ಇಲ್ಲ. ತೆಲುಗು, ತಮಿಳು, ಮಲಯಾಳಂ, ಹಿಂದಿ, ಹೀಗೆ ಬಹುತೇಕ ಭಾಷೆಗಳಲ್ಲಿ, ಕನ್ನಡದಲ್ಲಂತೂ ಸಾಲು ಸಾಲು ಸಿನಿಮಾಗಳನ್ನು ಇವರು ಒಪ್ಪಿಕೊಂಡು ನಟನೆಯನ್ನು ಕೂಡ ಮಾಡ್ತಾರೆ. ಕನ್ನಡದ ಸಿನಿಮಾಗಳು, ತೆಲುಗಿನ ಸಿನಿಮಾಗಳು, ತಮಿಳಿನ, ಮಲಯಾಳಂ ಸಿನಿಮಾಗಳು, ಹಿಂದಿಯ ಸಿನಿಮಾಗಳು ಎಲ್ಲವೂ ಕೂಡ ಇವರಿಗೆ ಹೆಸರಿನ ಮೇಲೆ ಹೆಸರನ್ನು ತಂದುಕೊಡ್ತಾ ಹೋಗುತ್ತೆ. ಬಹಳ ದೊಡ್ಡ ಮಟ್ಟಿಗೆ ಪ್ರಸಿದ್ಧಿಯನ್ನು ಕೂಡ ಸೌಂದರ್ಯ ಪಡಿತಾ ಹೋಗ್ತಾರೆ. ಮುಟ್ಟಿದ್ದೆಲ್ಲವೂ ಚಿನ್ನ ಎನ್ನುವ ಹಾಗೆ ಇವರ ಬದುಕಿನಲ್ಲಿ ಏಳೇ ಹೊರತಾಗಿ ಕೆಳಗಡೆ ಬೀಳು ಅನ್ನೋದು ಎಲ್ಲೂ ಕೂಡ ಇರಲಿಲ್ಲ. ಎತ್ತರೆತ್ತರೆತ್ತರಕ್ಕೆ ಬೆಳೀತಾನೆ ಹೋಗ್ತಾರೆ, ಹೆಚ್ಚೆಚ್ಚು ಸಂಭಾವನೆಯನ್ನು ಕೂಡ ಪಡಿತಾ ಹೋಗ್ತಾರೆ. ಇವರ ಅದ್ಭುತ ನಟನೆಗೆ ಎಲ್ಲರೂ ಕೂಡ ಫಿದಾ ಆಗಿದ್ರು. ಇನ್ನೊಂದು ವಿಚಾರ ಏನು ಗೊತ್ತಾ ವೀಕ್ಷಕರೇ, ಈ ರೀತಿ ನಟಿಯರು ಆ ಕಾಲದಲ್ಲೂ ಕೂಡ ತುಂಬ ಚೆನ್ನಾಗಿದ್ರು, ಆದರೆ ಸೌಂದರ್ಯ ಯಾಕೆ ಗೊತ್ತಾ ಅಷ್ಟೊಂದು ಪ್ರಸಿದ್ಧಿಯನ್ನು ಪಡೆದಿದ್ದು? ತಮ್ಮ ವ್ಯಕ್ತಿತ್ವದ ಮೂಲಕ. ಆ ಸರಳ ವ್ಯಕ್ತಿತ್ವ ಇನ್ಯಾರಿಗೂ ಬರೋದಕ್ಕೆ ಸಾಧ್ಯ ಇಲ್ಲ. ಹೆಸರಿಗೆ ತಕ್ಕ ಹಾಗೆ ಸೌಂದರ್ಯವತಿ, ಅದ್ಭುತವಾದಂಥ ಅಭಿನೇತ್ರಿ. ಆದರೆ ಅದೆಲ್ಲದಕ್ಕೂ ಮಿಗಿಲಾಗಿ ಅವರ ವ್ಯಕ್ತಿತ್ವ ಇತ್ತಲ್ಲ, ಎಲ್ಲರ ಗಮನವನ್ನು ಕೂಡ ಸೆಳೆತಾ ಇತ್ತು. ಸರಳತೆಯ ಸಾಕಾರ ಮೂರ್ತಿ ಅನಿಸಿಕೊಂಡಂಥವರು ಈ ಸೌಂದರ್ಯ. ನೋಡಿ, ಬಹುತೇಕ ಸಿನಿಮಾಗಳೆಲ್ಲವೂ ಕೂಡ ಹಿಟ್ಟಾಗಿದ್ರೂ ಕೂಡ ಅಹಂಕಾರ ಮಾತ್ರ ಯಾವತ್ತೂ ಕೂಡ ತಲೆಗೆ ಹತ್ತಲಿಲ್ಲ. ಸಾಮಾನ್ಯ ವ್ಯಕ್ತಿಯನ್ನು ಕೂಡ ಅಷ್ಟೇ ಪ್ರೀತಿಯಿಂದ ಇವರು ಮಾತನಾಡಿಸ್ತಾ ಇದ್ರಂತೆ. ಇನ್ನು ಕೇವಲ ನಟನೆಯಲ್ಲಿ ಮಾತ್ರ ತಮ್ಮಂಥವ್ರು ತೊಡಗಿಸ್ಕೊಳ್ಳಿಲ್ಲ, ದ್ವೀಪ ಎನ್ನುವಂಥ ಒಂದು ಕ್ಲಾಸ್ ಸಿನಿಮಾವನ್ನು ಪ್ರೊಡ್ಯೂಸ್ ಕೂಡ ಮಾಡ್ತಾರೆ. ಆ ಸಿನಿಮಾ ಅಂತೂ ಆರಂಭದಲ್ಲೇ ಪ್ರಶಸ್ತಿಯನ್ನು ಪಡ್ಕೊಳ್ಳುತ್ತೆ, ಇವರ ನಟನೆಗೂ ಕೂಡ ರಾಷ್ಟ್ರ ಪ್ರಶಸ್ತಿ ಬರುತ್ತೆ. ಅದ್ಭುತವಾದಂಥ ಸಿನಿಮಾ ಅಂತ ಎಲ್ಲ ಕಡೆಗಳಿಂದಲೂ ಕೂಡ ಹೊಗಳಿಕೆ ಬರುತ್ತೆ. ಆನಂತರ ಗೃಹಭಂಗ ಕಾದಂಬರಿ ಇದೆಯಲ್ಲ, ಅದನ್ನು ಸೀರಿಯಲ್ ರೂಪಕ್ಕೂ ಕೂಡ ತರ್ತಾರೆ, ಅದಕ್ಕೂ ಕೂಡ ಹಣ ಹುಡ್ತಾರೆ. ಮತ್ತೊಂದು ಕಡೆಯಿಂದ ಸಾಮಾಜಿಕ ಕಾರ್ಯಗಳಲ್ಲೂ ಕೂಡ ತೊಡಸ್ಕೊಂಡಿರ್ತಾರೆ. ಆಸ್ಪತ್ರೆ ಕಟ್ಟಿಸಬೇಕೆನ್ನುವ ಕನಸಿರುತ್ತೆ, ಬಟ್ ಹಾಗೆ ಬಾಕಿ ಉಳ್ಕೊಳ್ಳುತ್ತೆ. ತನ್ನ ಹುಟ್ಟೂರಾದಂಥ ಬಂಗಾರಪೇಟೆಯಲ್ಲಿ ಒಂದು ಶಾಲಾ ಕಟ್ಟಡವನ್ನು ಕಟ್ಟಿಸ್ತಾರೆ, ಹಾಗೆ ಅನಾಥಾಶ್ರಮವನ್ನು ಕೂಡ ಕಟ್ಟಿಸಿ ಅನಾಥಾಶ್ರಮವನ್ನು ಕೂಡ ನೋಡ್ಕೊಳ್ತಾ ಇರ್ತಾರೆ. ಈ ಮೂಲಕ ನಟನೆ, ನಿರ್ಮಾಣ, ಮತ್ತೊಂದು ಕಡೆಯಿಂದ ಸಾಮಾಜಿಕ ಕಾರ್ಯ, ಈ ಎಲ್ಲದರ ಮೂಲಕವೂ ಕೂಡ ಸೌಂದರ್ಯ ತಮ್ಮನ್ನು ತಾವುಗುಡಿಸ್ಕೊಂಡಿದ್ರು. ಆದರೆ ಎಷ್ಟೇ ಎತ್ತರಕ್ಕೆ ಬೆಳೆಯಲಿ, ಎಷ್ಟೇ ಮೇರು ವ್ಯಕ್ತಿತ್ವ ಇರಲಿ, ಗಾಸಿಪ್ ಅನ್ನೋದು ಯಾರನ್ನೂ ಕೂಡ ಬಿಡೋದಿಲ್ಲ. ನೋಡಿ, ಸೌಂದರ್ಯ ಸುತ್ತಲೂ ಕೂಡ ಒಂದು ಗಾಸಿಪ್ ಸುತ್ತಾಡೋದಕ್ಕೆ ಶುರುವಾಗಿತ್ತು. ಸೌಂದರ್ಯ ಲವ್ನಲ್ಲಿ ಬಿದ್ದಿದ್ದಾರೆ, ಓರ್ವ ವ್ಯಕ್ತಿಯ ಜೊತೆಗೆ ರಿಲೇಷನ್ಶಿಪ್ನಲ್ಲಿ ಇದ್ದಾರೆ ಅಂತ ಹೇಳಿ. ಆ ವ್ಯಕ್ತಿ ಬೇರಾರು ಅಲ್ಲ, ತೆಲುಗಿನಲ್ಲಿ ಆಗ ಬಹಳ ಪ್ರಖ್ಯಾತಿಯನ್ನು ಪಡೆದಿದ್ದಂಥ, ಸೌಂದರ್ಯ ಜೊತೆಗೆ ಅತಿ ಹೆಚ್ಚು ಸಿನಿಮಾಗಳಲ್ಲಿ ಕಾಣಿಸ್ಕೊಂಡಂಥ ಜಗಪತಿ ಬಾಬು. ಸದ್ಯ ವಿಲನ್ ಆಗಿ ಅಬ್ಬರಿಸ್ತಾ ಇದ್ದಾರೆ ಜಗಪತಿ ಬಾಬು. ಬಹುತೇಕ ಸಿನಿಮಾಗಳಿಗೆ ಬಹುಬೇಡಿಕೆ ವಿಲನ್ ಜಗಪತಿ ಬಾಬು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ ಇದೇ. ಜಗಪತಿ ಬಾಬು ಜೊತೆಗೆ ಸೌಂದರ್ಯ ಅವರಿಗೆ ನಂಟಿದೆ, ರಿಲೇಷನ್ಶಿಪ್ನಲ್ಲಿದ್ದಾರೆ, ಇಂಥ ಒಂದಷ್ಟು ಮಾತುಗಳೆಲ್ಲವೂ ಕೂಡ ಹರಿದಾಡೋದಕ್ಕೆ ಶುರುವಾಗಿರುತ್ತೆ. ಆದರೆ ಸೌಂದರ್ಯ ಇದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಂಡಿರಲಿಲ್ಲ. ಇನ್ನು ಇತ್ತೀಚೆಗಷ್ಟೇ ಜಗಪತಿ ಬಾಬು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿಯನ್ನು ಕೂಡ ಕೊಟ್ಟರು, ಇಲ್ಲ ಸೌಂದರ್ಯ ಜೊತೆಗೆ ನನಗೆ ಯಾವುದೇ ರೀತಿಯಲ್ಲೂ ಕೂಡ ಸಂಬಂಧ ಇರಲಿಲ್ಲ, ನಮ್ಮಿಬ್ಬರ ನಡುವೆ ಒಂದು ಉತ್ತಮವಾದಂಥ ಬಾಂಧವ್ಯ ಇತ್ತು, ಬಾಂಧವ್ಯ ಇದ್ದ ಮಾತ್ರಕ್ಕೆ ನೀವು ದೈಹಿಕ ಸಂಪರ್ಕ ಅಂತ ಅಂದ್ಕೊಳ್ಳೋದು ಮೂರ್ಖತನ ಎನ್ನುವ ರೀತಿಯಲ್ಲೂ ಕೂಡ ಜಗಪತಿ ಬಾಬು ಹೇಳಿದರು. ಹೀಗೆ ಈ ರೀತಿ ಗಾಸಿಪ್ ಹರಿದಾಡ್ತಿರುವಂಥ ನಡುವೆಯೇ 2003ರಲ್ಲಿ ರಘು ಅನ್ನುವಂಥವ್ರನ್ನ ಮದುವೆ ಆಗ್ತಾರೆ. ಅವರ ಸಂಬಂಧಿ ಕೂಡ ಹೌದು, ಅವರ ಸಾಫ್ಟ್ವೇರ್ ಇಂಜಿನಿಯರ್ ಕೂಡ ಆಗಿರ್ತಾರೆ ಜಿ ಎಸ್ ರಘು, ಅವರನ್ನು ಸೌಂದರ್ಯ ಮದುವೆ ಕೂಡ ಆಗ್ತಾರೆ. ಅದೇ ಸಂದರ್ಭದಲ್ಲಿ BJP ಪಕ್ಷಕ್ಕೂ ಕೂಡ ಅವರು ಸೇರ್ಪಡೆ ಆಗ್ತಾರೆ. ಒಂದು ಕಡೆಯಿಂದ ಸಿನಿಮಾ, ಮತ್ತೊಂದು ಕಡೆಯಿಂದ ರಾಜಕೀಯ ಆಕಾಂಕ್ಷೆ ಕೂಡ ಇರುತ್ತೆ. BJP ಪಕ್ಷಕ್ಕೆ ಸೇರ್ಪಡೆ ಆದಂಥ ಕಾರಣಕ್ಕಾಗಿ ಅವತ್ತು ಚುನಾವಣಾ ಪ್ರಚಾರಕ್ಕೆ ಹೋದ ಸಂದರ್ಭದಲ್ಲಿ ಇಂಥದೊಂದು ದುರಂತ ಸಂಭವಿಸಿ ಬಿಡುತ್ತೆ. ಇನ್ನು ಸೌಂದರ್ಯ ಸಾವಿನ ಸುತ್ತ ಕೇಳಿ ಬಂದಂಥ ಒಂದಷ್ಟು ಮಾತುಗಳು, ಅಥವಾ ಆ ಒಂದು ಹಿಂದೆ ಶಕ್ತಿ ಇದೆ ಎನ್ನುವಂಥ ವಿಚಾರನ ಹೇಳ್ತಾ ಇದ್ದಲ್ಲ, ಅದ್ಯಾವುದು ಅಂದರೆ ಬೇರಾವುದೂ ಅಲ್ಲ, ಆಪ್ತ ಮಿತ್ರದಲ್ಲಿ ಅವರು ನಿರ್ವಹಿಸಿದಂಥ ನಾಗವಲ್ಲಿ ಪಾತ್ರ. ಸೌಂದರ್ಯ ಹೊರತಾಗಿ ಆ ಪಾತ್ರವನ್ನು ಮಾಡೋದಕ್ಕೆ ಯಾರಿಗೂ ಕೂಡ ಸಾಧ್ಯ ಆಗ್ತಿರ್ಲಿಲ್ಲನೋ ಅಷ್ಟರ ಮಟ್ಟಿಗೆ ಅದ್ಭುತವಾಗಿ ನಟನೆಯನ್ನು ತೋರಿದ್ರು ಸೌಂದರ್ಯ. ಇದೇ ನಾಗವಲ್ಲಿ ಪಾತ್ರ ಮಾಡಿದ್ದಕ್ಕಾಗಿ ಸೌಂದರ್ಯ ಸಾವನ್ನಪ್ಪಬೇಕಾಯಿತು ಎನ್ನುವಂಥ ಮಾತುಗಳು ಕೂಡ ಕೇಳಿಬಂತು. ಅಲ್ಲೇನೋ ಶಕ್ತಿ ಇತ್ತು, ಅಲ್ಲೇನೋ ಒಂದು ಸೆಳೆತ ಇತ್ತು, ಅದೇ ಸೌಂದರ್ಯವನ್ನು ಸಾವು ಬರೋದಕ್ಕೆ ಕಾರಣ ಆಯಿತು ಎನ್ನುವಂಥ ಒಂದಷ್ಟು ಮಾತುಗಳು ಕೂಡ ಕೇಳಿಬಂತು. ಅದಕ್ಕೆ ತಕ್ಕ ಹಾಗೆ ಆಪ್ತ ರಕ್ಷಕ ಸಿನಿಮಾ ಆಗ್ತಾ ಇದ್ದ ಹಾಗೆ ಬಹಳ ಚೆನ್ನಾಗಿದ್ದಂಥ, ಗಟ್ಟಿಮುಟ್ಟಾಗಿದ್ದಂಥ ವಿಷ್ಣುವರ್ಧನ್ ಅವರು ಕೂಡ ವಿಧಿವಶರಾಗ್ತಾರೆ. ಮತ್ತೊಂದು ಕಡೆಯಿಂದ ನಾಗವಲ್ಲಿ ಪಾತ್ರ ಮಾಡಿದಂಥ ಸೌಂದರ್ಯ
ಸೋದರಿಯವರು ಕೂಡ ಸಾವನ್ನಪ್ತಾರೆ. ಹೀಗಾಗಿ ಆ ನಾಗವಲ್ಲಿ ಸುತ್ತಮುತ್ತ, ಆ ಪಾತ್ರದ ಸುತ್ತಮುತ್ತ ಸಾಕಷ್ಟು ಕತೆಗಳು ಕೂಡ ಕೇಳಿಬರುತ್ತೆ. ಅಷ್ಟು ಮಾತ್ರ ಅಲ್ಲ, ಆ ನಾಗವಲ್ಲಿ ಎನ್ನುವಂಥ ಪಾತ್ರಕ್ಕೆ ಶಶಿಕಲಾ ಎನ್ನುವಂಥವರು ವಾಯ್ಸ್ ಡಬ್ಬನ್ನು ಮಾಡಿದರು. ಅವರು ಕೂಡ ಸಾಕಷ್ಟು ಸಂದರ್ಶನಗಳಲ್ಲಿ ಹೇಳ್ಕೊಂಡಿದ್ದಾರೆ, ನನಗೆ ಯಾವುದೇ ವಾಯ್ಸ್ ಕೊಟ್ಟ ಸಂದರ್ಭದಲ್ಲೂ ಕೂಡ ಏನೂ ಆಗಿರಲಿಲ್ಲ, ಆದರೆ ಆ ವಾಯ್ಸ್ ಕೊಟ್ಟ ನಂತರ ನನ್ನಲ್ಲೂ ಏನೋ ಒಂದು ಬದಲಾವಣೆಗಳಾಗ್ಬಿಡ್ತು, ನನ್ನಲ್ಲೂ ಯಾವುದೋ ಒಂದು ಶಕ್ತಿ ಸುತ್ತಮುತ್ತ ಇದೆ ಎನ್ನುವ ಫೀಲ್ ನನಗೂ ಕೂಡ ಬಂದ್ಬಿಡ್ತು ಎನ್ನುವ ಮಾತನ್ನ ಸ್ವತಃ ಶಶಿಕಲಾ ಅವರು ಕೂಡ ಹೇಳ್ಕೊಂಡಿದ್ರು. ಹೀಗಾಗಿ ಸೌಂದರ್ಯ ಅವರ ಸಾವಿಗೆ ಆ ಪಾತ್ರವೇ ಕಾರಣ ಆಯ್ತಾ ಎನ್ನುವಂಥ ಚರ್ಚೆಯೂ ಕೂಡ ಆಗ್ತಿದೆ. ಕಾರಣ, ಅವತ್ತು ಫ್ಲೈಟ್ ನಿಗದಿಯಾಗಿತ್ತು, ಆದರೆ ಆ ಫ್ಲೈಟ್ಗೆ ಹೋಗಬೇಕಾದಂಥವರು ಹೆಲಿಕಾಪ್ಟರ್ನಲ್ಲಿ ಹೋಗುವಂಥ ಪ್ರಸಂಗ ಯಾಕೆ ಎದುರಾಯಿತು, ಇಂಥದ್ದೊಂದು ಚರ್ಚೆಯೂ ಕೂಡ ಆಯಿತು. ಇದೆಲ್ಲದಕ್ಕೂ ಮಿಗಿಲಾಗಿ ಸೂಪರ್ ಸ್ಟಾರ್ ರಜನಿಕಾಂತ್ ಚಂದ್ರಮುಖಿ ಪಾರ್ಟ್ 1 ಮಾಡ್ತಾರೆ. ಆದರೆ ಈ ಎಲ್ಲ ಬೆಳವಣಿಗೆ ಆಗ್ತಾ ಇದ್ದ ಹಾಗೆ ಚಂದ್ರಮುಖಿ 2 ಸಿನಿಮಾ ಸೆಟ್ ಇರಬೇಕಿತ್ತು, ಬಟ್ ಚಂದ್ರಮುಖಿ 2 ಸಿನಿಮಾವನ್ನು ಮಾಡೋದಕ್ಕೆ ರಜನಿಕಾಂತ್ ಸಂಪೂರ್ಣವಾಗಿ ನಿರಾಕರಿಸಿಬಿಡ್ತಾರೆ. ವೀಕ್ಷಕರೇ, ನಿಮ್ಮಲ್ಲಿ ಎಷ್ಟೋ ಜನ ಇದರ ಮೇಲೆ ನಂಬಿಕೆಯನ್ನು ಇಟ್ಕೊಳ್ಳದೇ ಇರಬಹುದು, ಅಥವಾ ಈ ಸುದ್ದಿಯನ್ನು ನಿಮ್ಮ ಮುಂದೆ ಇಡ್ತಿರುವಂಥ ನಾನು ನಂಬಿಕೆಯನ್ನು ಇಟ್ಕೊಳ್ಳದೇ ಇರಬಹುದು. ಆದರೆ ಒಂದಷ್ಟು ಜನ ಇದರಲ್ಲಿ ನಂಬುವಂಥವರು, ನಂಬಿಕೆಯನ್ನು ಇಟ್ಕೊಂಡಂಥವರು ಕೂಡ ಇರ್ತಾರೆ. ಸೌಂದರ್ಯ ಸಾವನ್ನಪ್ಪುವಾಗ 31 ಅನ್ನೋದು ಬಹಳ ಬೇಸರವಾಗುವಂಥ ಒಂದು ವಿಚಾರ. ಅಂದರೆ ಅತಿ ಚಿಕ್ಕ ವಯಸ್ಸಿಗೆ ಸಾವನ್ನಪ್ಪಿದ್ರು ಅನ್ನೋದು ಒಂದು ವಿಚಾರ. ಆದರೆ ಮತ್ತೊಂದು ಕಡೆಯಿಂದ ಅವರು ಸಾವನ್ನಪ್ಪುವಾಗ 5 ಗರ್ಭಿಣಿ, ಸ್ವಲ್ಪ ದಿನ ಆಗಿದ್ರೆ ಆ ಪುಟ್ಟ ಕಂದಮ್ಮ ಹೊರಗಡೆ ಬರ್ತಿತ್ತು. ಆದರೆ ಆ ಕಂದಮ್ಮ ಹೊರ ಜಗತ್ತನ್ನು ನೋಡೋದಿಕ್ಕೆ ಸಾಧ್ಯನೇ ಆಗಲಿಲ್ಲ. ಸೌಂದರ್ಯ 5 ಗರ್ಭಿಣಿ ಆಗಿದ್ದಾಗಲೇ ಸಾವನ್ನಪ್ಪಿಬಿಟ್ರು. ಇದಕ್ಕಿಂತ ದುರಂತ ಇನ್ನೇನಿದೆ ಹೇಳಿ? ಬಹಳ ಬೇಸರದ ಸಂಗತಿ ಏನು ಗೊತ್ತಾ, ತುಂಬ ಈ ರೀತಿಯಾಗಿ ಚಿಕ್ಕ ವಯಸ್ಸಲ್ಲೇ ಯಾರು ಪ್ರಸಿದ್ಧಿ ಪಡೆದಿರ್ತಾರೆ, ಯಾರ ವ್ಯಕ್ತಿತ್ವದ ಬಗ್ಗೆ ಅದ್ಭುತವಾದ ಮಾತುಗಳನ್ನು ಕೇಳಿ ಬರ್ತಾ ಇರುತ್ತೆ, ಅಂಥವರೇ ಬೇಗ ಹೋಗಿಬಿಡ್ತಾರೆ ನೋಡಿ.